ಇವರು ಜೈರಾಜ್ ಅವರ ತಂಗಿ ಜೈರಾಜ್ ಅವರ ತಂಗಿ ನಾನು ಜೈರಾಜ್ ಜೊತೆಲಿ ಇದ್ದಾಗ ನನ್ನನ್ನ ಇಡೀ ಕುಟುಂಬ ಎಷ್ಟು ಪ್ರೀತಿಯಿಂದ ನೋಡ್ತಿತ್ತು ಈ ತಾಯಿ ಗೊತ್ತು ಅವರು ನರಳಿರೋದು ನನಗೆ ಗೊತ್ತು ಅವರು ಎಷ್ಟು ಕಣ್ಣೀರು ಹಾಕಿದ್ದಾರೆ ನನಗೆ ಗೊತ್ತು ಎಷ್ಟು ಇದಾಗಿದ್ದಾರೆ ಈಗ ಅವರನ್ನ ನಾವು ತಂಗಿ ತರ ನೋಡ್ತಿದೀವಿ ಬರಿ ನಾನಲ್ಲ ನಾವೆಲ್ಲ ಬಚ್ಚನ್ನು ನಾವು ಎಲ್ಲರೂ ನಮ್ಮ ಸ್ವಂತ ತಂಗಿ ನೋಡಿದ್ರೆ ನೋಡ್ತೀವಿ ಸ್ವಲ್ಪ ಹೇಳಿ ಹೇಳಿ ಇಲ್ಲ ಈಗ ನಾನು 25 ವರ್ಷ ಆಗೋಗಿತ್ತು ಸಿನಿಮಾ ನೋಡಿ ಫಿಲಂ ಬಂದೆ 25 ವರ್ಷ ಆಗೋಗಿತ್ತು ಫಿಲಂನೇ ನೋಡಿಲ್ಲ 25 ವರ್ಷದಿಂದ ಇದು ಫಸ್ಟ್ ಫಿಲಂ ನಾನು ನೋಡಿದಿನಿ ತುಂಬಾ ನನಗೆ ತುಂಬಾ ಇಷ್ಟ ಆಯ್ತು ಅಣ್ಣಂದು ತುಂಬಾನೇ ಕ್ಲೋಸ್ ಆಗಿದೆ ನಮ್ಮ ಅಣ್ಣನ ನೋಡಿದಂಗೆ ಆಯ್ತು ಧನಂಜಯ ಅವರನ್ನ ನೋಡಿ ದೇವರಣ ಹೇಳ್ತೀನಿ ನಮ್ಮ ಅಣ್ಣನ ನೋಡಿದಂಗೆ ಆಯ್ತು ಆ ಫೇಸ್ ಆ ಇದು ಇದೆಲ್ಲ ಫುಲ್ ಧನಂಜಯ ಇದು ಸೇಮ್ ಅಣ್ಣನೇ ನಾನು ಆಶ್ಚರ್ಯಪಟ್ಟೆ ನಾನು ಅಲ್ಲಿ ನೋಡ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ತುಂಬಾ ಒಳ್ಳೇದಾಗ್ಲಿ ಎಲ್ಲರೂ ತುಂಬಾ ಇಷ್ಟ ಆಯ್ತು ನನಗೆ ಧನಂಜಯ ಮದುವೆ ಆದಾಗ ಒಂದು ವಿಷಯ ಹೇಳ್ತೀನಿ ಜೈರಾಜ್ ಮದುವೆ ಆದಾಗ ತಂದೆ ತಾಯಿ ಯಾರು ಒಪ್ಪಿಲ್ಲ ಈ ತಂಗಿನ ಮಾತ್ರನೇ ಕರ್ಕೊಂಡು ಹೋಗಿದ್ದು ನಾನ್ ಫಸ್ಟ್ ಆಡ್ತೆ ಅಣ್ಣ ಬೈತಾ ಇದ್ರು ಹತ್ತು ವರ್ಷದಿಂದ ನಮ್ಮ ಬಚ್ಚನ್ ಅವ್ರಿಗೆ ಹೇಳಿದ್ದೀನಿ ನಾನು ಎಡ್ ಪುಷ್ ಆಡ್ತಾ ಇದ್ದೆ ನಾನು ಅಂತ ಕೇಳ್ಬೇಡಿ ಹತ್ತು ವರ್ಷದಿಂದನೇ ಆಡ್ತಾ ಇದ್ದೆ ನಾನು ತಿಗಡ್ರಪೇಟೆಯಲ್ಲಿ ನನ್ನ ಜೊತೆಲಿ ಆಡ್ತಾ ಇದ್ದವರೆಲ್ಲ ಈಗ್ಲೂ ಇದ್ದಾರೆ ಎಡ್ ಪುಷ್ ಏ ಜರಜ ಬಂದ್ಬಿಡ್ತಾನೆ ಸ್ವಲ್ಪ ನೋಡ್ಕೊಂಡ್ರೆ ಅಂತ ಹುಡುಗರ್ನ ನಿಲ್ಲಿಸ್ತಾ ಇದ್ದೆ ಆ ಕಡೆ ಈ ಕಡೆ ನಾನ್ ಕೂಡ ಆಡ್ತಾ ಇದ್ದೆ ಅವಾಗ ವಾತಾವರಣ ಹಂಗಿತ್ತು ಅಷ್ಟೇ ತುಂಬಾ ಚೆನ್ನಾಗಿದೆ ತುಂಬಾ ಮಾಡಿಸ್ಬೇಕು ಖಂಡಿತ ಖಂಡಿತ ನೋಡ್ಬೇಕು ಮಾಡ್ಬೇಕು ನಮ್ಮ ಶ್ರೀಧರ್ ಅವ್ರು ಇದಾರಲ್ಲ ನಿಜವಾಗ್ಲೂ ಅದೇನ್ ತಲೆಯಲ್ಲಿ ಇಟ್ಕೊಂಡಿದ್ದಾರೆ ನಮ್ಮ ಬಚ್ಚನ್ ಅವರು ಅಷ್ಟೇ ಅಷ್ಟು ವರ್ಷದೆಲ್ಲ ಜ್ಞಾಪಕ ಇಟ್ಕೊಂಡು ಹೇಳ್ತಾರಲ್ಲ ನಮ್ಗೆ ಅದೇ ಖುಷಿ ನೋಡಿ ನಮ್ಗೆ ಅದೇ ಖುಷಿ ಎಷ್ಟು ವರ್ಷ ನಾನು ಹೇಳ್ತೀನಿ ಅವ್ರಲ್ಲಿ ಎಷ್ಟು ವರ್ಷದ ಅದು ಹೆಂಗೆ ತಲೆಯಲ್ಲಿ ಇಟ್ಕೊಂಡಿದ್ದೀರ ಕರೆಕ್ಟಾಗಿ ಹೇಳ್ತಿರಲ್ಲ ಅಂತ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ತುಂಬಾ ಎಲ್ಲರಿಗೂ ತುಂಬಾ ಒಳ್ಳೇದಾಗ್ಲಿ ತುಂಬಾ ಅಂದ್ರೆ ನಾನು ಅನ್ಕೊಂಡಿರ್ಲಿಲ್ಲ ಈ ಮಟ್ಟಕ್ಕೆ ಇರುತ್ತೆ ಅಂತ ದೇವರಣ್ಣ 25 ವರ್ಷ ಆಯ್ತು ನಾನು ಫಿಲಮ್ಗೆ ಬಂದು ಬೇಜಾರಾಗಿ ಬಂದೆ ತುಂಬಾ ಚೆನ್ನಾಗಿದೆ ಫಿಲಮ್.